ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೈಲ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಒಂದು ಮನೆ ಕಟ್ಸ್ಬೇಕು ಅಂದ್ಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಟೈಲ್ಸ್ ಬಗ್ಗೆ ಗೊತ್ತಿರಬೇಕು. ಹಾಗೆಯೇ ಗ್ರ್ಯಾನೈಟ್ ಬಗ್ಗೆ, ಮಾರ್ಬಲ್ಸ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಬೇಕಾಗುತ್ತೆ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಇವಾಗ ನಾವು ಮೊದಲು ವಿಟ್ರಿಫೈಡ್ ಟೈಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ಟೈಲ್ಸ್ನ ಫ್ಯಾಕ್ಟ್ರಿಗಳಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಇದರಲ್ಲಿ ನೀರು ಜಾಸ್ತಿ ಅಬ್ಸರ್ವ್ ಆಗೋದಿಲ್ಲ. ಮತ್ತು ಈ ವಿಟ್ರಿಫೈಡ್ ಟೈಲ್ಸ್ಗಳನ್ನು ಮನೆಯ ಹೊರಗೂ ಹಾಕ್ಕೊಳ್ಬೋದು, ಹಾಗೆಯೇ ಮನೆಯ ಒಳಗಡೆನೂ ಹಾಕ್ಕೊಳ್ಬೋದು. ಮತ್ತು ಇದರ ಮೇಂಟೆನೆನ್ಸ್ ಕೂಡ ತುಂಬ ಚೀಪ್ ಆಗಿರುತ್ತೆ. ಮತ್ತು ಈ ವಿಟ್ರಿಫೈಡ್ ಟೈಲ್ಸ್ನ ಮೇಲೆ ಯಾವುದೇ ರೀತಿಯ ಗೀರು ಬೀಳೋದಿಲ್ಲ. ಮತ್ತು ಏನಾದರೂ ಕಲೆ ಬಿದ್ದಾಗ ಅದನ್ನು ಒರೆಸ್ಕೊಂಡ್ರೆ ಅದು ಬೇಗ ಹೋಗ್ಬಿಡುತ್ತೆ, ಕಲೆ ಹಾಗೆ ಅಲ್ಲೇ ಉಳ್ಕೊಳ್ಳೋದಿಲ್ಲ. ನಾವು ಟೈಲ್ಸ್ನ ಫಿಟ್ಟಿಂಗ್ ಮಾಡಬೇಕು ಅಂದಾಗ ಒಳ್ಳೆಯ ರೀತಿಯ ಲೆವೆಲಿಂಗ್ ನೋಡಿಕೊಂಡು ಸರಿಯಾಗಿ ಫಿಟ್ಟಿಂಗ್ ಮಾಡಿದಾಗ ಮಾತ್ರ ವಿಟ್ರಿಫೈಡ್ ಟೈಲ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಫ್ಲೋರಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಸಿಮೆಂಟ್ ಹಾಕಿದಾಗ ಮಾತ್ರ ವಿಟ್ರಿಫೈಡ್ ಲೈಫ್ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಫಿಟ್ ಮಾಡಿಲ್ಲ ಅಂದಾಗಲೇ ಪ್ರಾಬ್ಲಮ್ಸ್ ಆಗೋದು. ಈ ಟೈಲ್ಸ್ಗಳಲ್ಲಿ ಲೆವೆಲಿಂಗ್ ಕರೆಕ್ಟಾಗಿ ಇಲ್ಲ ಅಂದಾಗ ಸೌಂಡ್ ಬರೋದು, ಮತ್ತು ಏನಾದರೂ ಬಿದ್ದಾಗ ಇಲ್ಲ ಜಂಪ್ ಮಾಡಿದಾಗ ಓಡಾಡಿದಾಗ ಟೈಲ್ಸ್ ಮುರಿದು ಹೋಗಿಬಿಡುತ್ತೆ. ಫಸ್ಟ್ ನೀವು ಒಂದು ವಿಟ್ರಿಫೈಡ್ ಟೈಲ್ಸ್ ಹಾಕಬೇಕು ಅಂದಾಗ ಈ ರೀತಿಯ ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ನೀವು ಕರೆಕ್ಟಾಗಿ ಪ್ಲಾನ್ ಮಾಡಿಕೊಂಡು ಕರೆಕ್ಟಾಗಿ ಫಿಟ್ ಮಾಡಿಕೊಂಡ್ರೆ ಈ ಟೈಲ್ಸ್ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ. ಹಾಗೆಯೇ ಈ ವಿಟ್ರಿಫೈಡ್ ಟೈಲ್ಸ್ ಹಾಕೋದ್ರಿಂದ ಧೂಳು ಬ್ಯಾಕ್ಟೀರಿಯಾ ಏನೂ ಬರೋದಿಲ್ಲ. ಮತ್ತು ಇದು ಬೆಂಕಿಯ ನಿರೋಧಕ ಕೂಡ ಹೌದು. ಈ ವಿಟ್ರಿಫೈಡ್ ಟೈಲ್ಸ್ಗಳಲ್ಲಿ ಸಾಕಷ್ಟು ಡಿಸೈನ್ಸ್, ಹಾಗೆಯೇ ಸಾಕಷ್ಟು ಕಲರ್ಸ್ಗಳು ಇರುತ್ತೆ. ಹಾಗೆಯೇ ನೀವು ಈ ಟೈಲ್ಸ್ನ ಗೋಡೆಗೂ ಹಾಕ್ಕೊಳ್ಬೋದು, ನೆಲಕ್ಕೂ ಹಾಕ್ಕೊಳ್ಬೋದು. ಎಲ್ಲ ರೀತಿಯ ಮನೆಯ ವಿನ್ಯಾಸಕ್ಕೂ ಕೂಡ ಈ ಟೈಲ್ಸ್ನ ಬಳಸ್ಕೊಳ್ಬೋದು. ಈ ವಿಟ್ರಿಫೈಡ್ ಟೈಲ್ಸ್ನ ಡಿಸ್ಅಡ್ವಾಂಟೇಜಸ್ ಏನಂದರೆ, ಯಾವಾಗಲೇ ಹೇಳಿದಾಗೆ ಟೈಲ್ಸ್ನ ಕರೆಕ್ಟಾಗಿ ಫಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ಹೇಳೋದಾದರೆ ವಿಟ್ರಿಫೈಡ್ ಟೈಲ್ಸ್ ಸಾಕಷ್ಟು ನೈಸ್ ಆಗಿರುತ್ತೆ. ಹಾಗಾಗಿ ನೀವು ಒಳ್ಳೆ ಥರದ ಸ್ಕಿಡ್ ಆಗದೇ ಇರುವಂಥ ಟೈಲ್ಸ್ನ ತಗೊಳ್ಬೇಕಾಗುತ್ತೆ. ಮತ್ತು ಈ ಟೈಲ್ಸ್ಗಳು ನಿಮಗೆ ಡಿಫ್ರೆಂಟ್ ಸೈಜ್ನಲ್ಲಿ ಸಿಗುತ್ತೆ. 1x1, 2x2, 2x4, 4x4, 4x8 ಸ್ಕ್ವೇರ್ ಫೀಟ್ನಲ್ಲಿ ಸಿಗುತ್ತೆ. ನಾರ್ಮಲ್ ಆಗಿ ಕಡಿಮೆ ಸ್ಕ್ವೇರ್ ಫೀಟ್ ಇರೋ, ಅಂದರೆ 1x1 ಇಲ್ಲ 2x2 ಇರೋ ಟೈಲ್ಸ್ಗಳು ಕಡಿಮೆ ರೇಟ್ನಲ್ಲಿ ಸಿಗುತ್ತೆ. ದೊಡ್ಡ ಸೈಜಿನ ಟೈಲ್ಸ್ಗಳು ಜಾಸ್ತಿ ರೇಟ್ನಲ್ಲಿ ಸಿಗುತ್ತೆ. ಹಾಗೆಯೇ ವಿಟ್ರಿಫೈಡ್ ಟೈಲ್ಸ್ 30 ರೂಪಾಯಿಯಿಂದನೂ ಸಿಗುತ್ತೆ. ಮತ್ತು ನೀವು ಯಾವುದೇ ಟೈಲ್ಸ್ ಅಂಗಡಿಗೆ ಹೋದ್ರೂ ಈ ಟೈಲ್ಸ್ ಸಿಗುತ್ತೆ. ಸೊ ನೀವು ಒಳ್ಳೆಯ ಕ್ವಾಲಿಟಿಯ ಒಳ್ಳೆಯ ಕಲರ್ನ ಟೈಲ್ಸ್ನ ತಗೊಂಡು ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ನಾವು ಗ್ರ್ಯಾನೈಟ್ ಟೈಲ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಗ್ರ್ಯಾನೈಟ್ ಟೈಲ್ಸ್ ಬಂದುಬಿಟ್ಟು ಇದು ನ್ಯಾಚುರಲ್ ಸ್ಟೋನ್. ಇದು ನಾರ್ಮಲ್ ಆಗಿ ನಮ್ಮಲ್ಲಿ ಸಿಗುವ ಪ್ರಕೃತಿದತ್ತವಾದ ಕಠಿಣವಾದ ಕಲ್ಲು. ಕೆಲವು ಏರಿಯಾಗಳಲ್ಲಿ ಇದು ಸಿಗುತ್ತೆ. ಅದನ್ನು ತಂದು ಕಟ್ ಮಾಡಿಬಿಟ್ಟು ಟೈಲ್ಸ್ ಆಗಿ ಮಾರ್ತಾರೆ. ಇದರ ಕಂಪ್ರೆಸಿವ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಆದ್ದರಿಂದ ಇದು ಒಳ್ಳೆ ರೀತಿಯಾಗಿ ಗಟ್ಟಿಯಾಗಿ ಇರುತ್ತೆ. ಈ ಟೈಲ್ಸ್ನ ಮೇಲೆ ಏನಾದರೂ ಬಿದ್ದರೆ, ಇದರ ಮೇಲೆ ಓಡಾಡಿದರೆ, ಕುಣಿದಾಡಿದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ಇದು ನೋಡೋದಕ್ಕೆ ತುಂಬ ಲುಕ್ ಆಗಿ ಇರುತ್ತೆ, ಆಕರ್ಷಣೆಯಾಗಿರುತ್ತೆ. ಮತ್ತು ಇದನ್ನು ಪಾಲಿಶ್ ಕೂಡ ಮಾಡ್ಕೊಳ್ಬೋದು. ಗ್ರ್ಯಾನೈಟ್ ಪಾಲಿಶ್ ಹೋದಾಗ ಅದನ್ನು ಮತ್ತೆ ಪಾಲಿಶ್ ಮಾಡ್ಕೊಳ್ಬೋದು. ಮತ್ತೆ ಪಾಲಿಶ್ ಮಾಡೋದ್ರಿಂದ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆಯೇ ಇದರಲ್ಲಿ ಮತ್ತೊಂದು ಅಡ್ವಾಂಟೇಜಸ್ ಏನಂದರೆ, ನೀವು ಈ ಟೈಲ್ಸ್ನ ಮೇಲೆ ಕಾಫಿ ಚೆಲ್ಲೋದು, ಟೀ ಚೆಲ್ಲೋದು, ಏನೇ ಚೆಲ್ಲಿದ್ರೂ ಕೂಡ ಇಮಿಡಿಯೇಟಾಗಿ ನೀವು ಒರೆಸ್ಕೊಂಡಿಲ್ಲ ಅಂದ್ರೂ ಕೂಡ ಗ್ರ್ಯಾನೈಟ್ ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ. ಬೇರೆ ಟೈಲ್ಸ್ಗೆ ಹೋಲಿಸಿದರೆ ಕಲೆಗಳನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಹಾಗೆಯೇ ಅಲ್ಲಿ ಕಲೆಗಳು ಮಾರ್ಕ್ ಥರ ಬರೋದಿಲ್ಲ. ಮತ್ತು ಇದರ ಮೇಂಟೆನೆನ್ಸ್ ಕೂಡ ಈಸಿ ಆಗಿರುತ್ತೆ. ಹಾಗೆಯೇ ಇದು ಸಾಕಷ್ಟು ಕಲರ್ಗಳಲ್ಲಿ ಸಿಗುತ್ತೆ, ಸಾಕಷ್ಟು ಡಿಸೈನ್ಗಳಲ್ಲಿ ಸಿಗುತ್ತೆ. ಈ ಗ್ರ್ಯಾನೈಟ್ ಟೈಲ್ಸ್ನ ಮನೆಯ ಒಳಗಡೆ ಯೂಸ್ ಮಾಡ್ತಾರೆ, ಹಾಗೆಯೇ ಮನೆಯ ಹೊರಗಡೆನೂ ಯೂಸ್ ಮಾಡ್ತಾರೆ. ಮೆಟ್ಟಿಲುಗಳಿಗೆ ಯೂಸ್ ಮಾಡ್ತಾರೆ, ಕಿಚನ್ ಕೌಂಟರ್ಗಳಿಗೆ ಯೂಸ್ ಮಾಡ್ತಾರೆ, ಆಫೀಸ್ ಕೌಂಟರ್ಗಳಿಗೆ ಯೂಸ್ ಮಾಡ್ತಾರೆ, ಮತ್ತು ಕೆಲವು ಕಡೆ ಗೋಡೆಗಳಿಗೂ ಯೂಸ್ ಮಾಡ್ತಾರೆ, ಹಾಗೆಯೇ ಕಾರಿಡಾರ್ಗಳಿಗೂ ಯೂಸ್ ಮಾಡ್ತಾರೆ. ಈ ರೀತಿ ಎಲ್ಲ ಯೂಸ್ ಮಾಡೋದ್ರಿಂದ ಇದು ಒಳ್ಳೆ ಲುಕ್ ಕೊಡುತ್ತೆ. ನಾರ್ಮಲ್ ಆಗಿ ಈ ಥರ ಗ್ರ್ಯಾನೈಟ್ಗಳನ್ನು ನೀವು ಹೊಸೂರು ರೋಡ್ ಅಂಥ ಕಡೆಗಳಲ್ಲಿ ಎಲ್ಲ ಹೋಗಿ, ಸಾಕಷ್ಟು ಗ್ರ್ಯಾನೈಟ್ ಫ್ಯಾಕ್ಟ್ರಿಗಳಿವೆ, ಅಲ್ಲಿ ಹೋಗಿ ಹೋಲ್ಸೇಲ್ ಆಗಿ ಪರ್ಚೇಸ್ ಮಾಡ್ಕೊಳ್ಬೋದು. ಮತ್ತು ಇದರ ಡಿಸ್ಅಡ್ವಾಂಟೇಜಸ್ ಏನಂದರೆ, ಇದರ ರೇಟು ವಿಟ್ರಿಫೈಲ್ ಟೈಲ್ಸ್ಗಿಂತ ಜಾಸ್ತಿ ಇರುತ್ತೆ. ಹಾಗೆಯೇ ಇದು ತುಂಬ ಭಾರವಾಗಿರುತ್ತೆ, ಮತ್ತು ಇದು ನೈಟ್ ಕೂಡ ಸಾಕಷ್ಟು ತಂಪಾಗಿರುತ್ತೆ. ಇದರ ಸ್ಟಾರ್ಟಿಂಗ್ ಪ್ರೈಸ್ 40 ರೂಪಾಯಿಂದ ಇರುತ್ತೆ. ಹಾಗೆಯೇ ಇವಾಗ ಮಾಮೂಲಿ ಕಲ್ಲಿನಲ್ಲಿ ಗ್ರ್ಯಾನೈಟ್ ಮಾಡಿರ್ತಾರೆ, ಅದು ನಿಮಗೆ 40 ರೂಪಾಯಿನಲ್ಲಿ ಸಿಗುತ್ತೆ. ಒಳ್ಳೆಯ ಗ್ರ್ಯಾನೈಟ್ ನಿಮಗೆ 120, 130, 160, 200 ರೂಪಾಯಿವರೆಗೆ ಸಿಗುತ್ತೆ. ದೊಡ್ಡ ದೊಡ್ಡ ಸ್ಲ್ಯಾಬ್ ತಗೊಂಡಾಗ ಒಳ್ಳೆ ರೀತಿಯ ಡಿಸೈನ್ ಇರೋದು, ಹಾಗೆಯೇ ಒಳ್ಳೆ ರೀತಿಯ ಗ್ರೇನ್ಸ್ ಇರೋದನ್ನು ಒಳ್ಳೆ ರೀತಿಯಲ್ಲಿ ಚೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಅದರಲ್ಲಿ ನ್ಯಾಚುರಲ್ ಶೈನಿಂಗ್ ಇದೆಯಾ,
ಮತ್ತೆ ಯಾವುದಾದರೂ ಕ್ರ್ಯಾಕ್ಸ್ಗಳಿದೆಯಾ, ಪಾಲಿಶ್ ಮಾಡಿದಾರ ಅನ್ನೋದನ್ನು ಕ್ಲಿಯರ್ ಆಗಿ ನೋಡಿಕೊಂಡು ನೀವು ಗ್ರ್ಯಾನೈಟ್ ಟೈಲ್ಸ್ನ ತಗೊಳ್ಬೇಕಾಗುತ್ತೆ. ಮತ್ತು ಇದು ಟೈಲ್ಸ್ ಸೈಜ್ನಲ್ಲೇ ಬರುತ್ತೆ, ಹಾಗೇನೇ ಇದು ದೊಡ್ಡ ಸೈಜ್ನಲ್ಲೂ ಕೂಡ ಸಿಗುತ್ತೆ. ನೀವು ಸರಿಯಾದ ಸೈಜ್ ಮತ್ತು ಕ್ವಾಲಿಟಿಯನ್ನು ನೋಡಿಬಿಟ್ಟು ತಗೊಂಡು ಹಾಕೊಳ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಮಾರ್ಬಲ್ಸ್ ಟೈಲ್ಸ್ನ ಬಗ್ಗೆ ನೋಡೋಣ. ಇದು ರಾಯಲ್ ಆಗಿರುತ್ತೆ, ಮತ್ತು ಇದು ಕೂಡ ನ್ಯಾಚುರಲ್ ಸ್ಟೋನ್. ಇದನ್ನು ಅಮೃತ ಶಿಲೆಯಿಂದ ಮಾಡಿರ್ತಾರೆ, ಹಾಗಾಗಿ ಇದನ್ನು ಅಮೃತ ಶಿಲೆ ಅಂತ ಹೇಳಿ ಕರೀತಾರೆ. ಇದನ್ನು ಹಾಕೊಂಡ್ರೆ ನಿಮ್ಮ ಮನೆ ರಾಯಲ್ ಆಗಿರುತ್ತೆ, ಹಾಗೆಯೇ ಲುಕ್ ಆಗಿ ಇರುತ್ತೆ. ಹಾಗೆಯೇ ಇದನ್ನು ಮೇಂಟೆನೆನ್ಸ್ ಮಾಡೋದು ಕೂಡ ಅಷ್ಟು ಕಷ್ಟ ಆಗೋದಿಲ್ಲ. ಒಂದು ಡಿಸ್ಅಡ್ವಾಂಟೇಜಸ್ ಏನಂದರೆ ಮಾರ್ಬಲ್ಸಲ್ಲಿ, ಇದು ಸ್ಟೇನ್ ಈಸಿಯಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನಾವೇನಾದರೂ ಮಾರ್ಬಲ್ಸ್ ಮೇಲೆ ಚೆಲ್ಲಿದ್ರೆ ಇಮಿಡಿಯೇಟಾಗಿ ಒರೆಸ್ಕೊಳ್ಬೇಕು, ಬೇಗ ಒರೆಸ್ಕೊಂಡ್ಬಿಟ್ರೆ ಅಂಥದ್ದೇನು ಸಮಸ್ಯೆ ಬರೋದಿಲ್ಲ. ಮತ್ತು ಈ ಥರ ಫ್ಲೋರಿಂಗ್ನ ಮನೆಯ ಒಳಗೂ ಹಾಕ್ಕೊಳ್ಬೋದು, ಹಾಗೆಯೇ ಮನೆಯ ಹೊರಗೂ ಹಾಕ್ಕೊಳ್ಬೋದು, ಮತ್ತು ವಾಲ್ಗೂ ಹಾಕ್ಕೊಳ್ತಾರೆ. ಇದು ರಾಯಲ್ ಆಗಿರೋದ್ರಿಂದ ಒಳ್ಳೆ ಲುಕ್ ಬರುತ್ತೆ. ಹಾಗೆಯೇ ಮಾರ್ಬಲ್ಸ್ಗಳನ್ನು ಕೂಡ ಮಿಷನ್ಗಳಿಂದ ಪಾಲಿಶ್ ಮಾಡ್ಕೊಳ್ಬೋದು. ಇದರ ಡಿಸ್ಅಡ್ವಾಂಟೇಜಸ್ ಏನಂದರೆ, ಇದು ಚಳಿಗಾಲದಲ್ಲಿ ತುಂಬ ತಂಪಾಗಿರುತ್ತೆ, ಮತ್ತು ಬೇಸಿಗೆ ಕಾಲದಲ್ಲೂ ಕೂಡ ತಂಪಾಗಿರುತ್ತೆ. ಹಾಗೆಯೇ ವಿಟ್ರಿಫೈಡ್ ಟೈಲ್ಸ್ ಗ್ರ್ಯಾನೈಟ್ ಟೈಲ್ಸ್ಗಿಂತ ಟೈಲ್ಸ್ಗೆ ಕಂಪೇರ್ ಮಾಡಿದರೆ ಇದರ ಪ್ರೈಸ್ ತುಂಬ ಜಾಸ್ತಿ ಇರುತ್ತೆ. ಅದೇ ರೀತಿಯಲ್ಲಿ ಇದು ಹೆವಿ ಭಾರವಾಗಿರುತ್ತೆ, ಮತ್ತು ಇದನ್ನು ರೆಗ್ಯುಲರ್ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಅಂದರೆ ಕಸ ಬಿದ್ದರೆ ಏನಾದರೂ ಒರೆಸ್ಕೊಂಡಿಲ್ಲ ಅಂದರೆ ಕಲೆನೂ ಕೂಡ ಮಾರ್ಬಲ್ನಲ್ಲಿ ಸೇರ್ಕೊಂಡು ಬಿಡುತ್ತೆ. ಹಾಗಾಗಿ ಇದನ್ನು ರೆಗ್ಯುಲರ್ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು. ಮತ್ತು ಇದರ ಸ್ಟಾರ್ಟಿಂಗ್ ಪ್ರೈಸ್ 60 ರೂಪಾಯಿಂದ ಇರುತ್ತೆ, ಹಾಗೆಯೇ 500-1000 ರೂಪಾಯಿವರೆಗೂ ಹೋಗುತ್ತೆ. ಫ್ರೆಂಡ್ಸ್, ಇದು ಹೊಸೂರು ರೋಡ್, ಬನ್ನೇರುಘಟ್ಟ ರೋಡ್ ಅಂಥ ಕಡೆಗಳಲ್ಲಿ ಹೋದಾಗ ಡಿಫ್ರೆಂಟ್ ಕಲರ್ಗಳಲ್ಲಿ ಡಿಫ್ರೆಂಟ್ ಡಿಸೈನ್ಗಳಲ್ಲಿ ದೊಡ್ಡ ದೊಡ್ಡ ಸೈಜ್ನಲ್ಲಿ ತಗೊಳ್ಬೋದು. ನೀವು ಸಣ್ಣ ಸ್ಟೋನ್ ಮಾರ್ಬಲ್ ಹಾಕೋದಕ್ಕಿಂತ ದೊಡ್ಡ ಸ್ಟೋನ್ ಮಾರ್ಬಲ್ ಹಾಕ್ಸಿದ್ರೆ ನಿಮ್ಮ ಮನೆ ಲುಕ್ ಆಗಿ ಕಾಣಿಸುತ್ತೆ, ಹಾಗೆಯೇ ರಾಯಲ್ ಆಗಿ ಕಾಣಿಸುತ್ತೆ, ಹಾಗೆಯೇ ಅದರ ಬಾಳಿಕೆ ಕೂಡ ಹೆಚ್ಚು ಕಾಲ ಬರುತ್ತೆ. ಫ್ರೆಂಡ್ಸ್, ನೀವು ನಿಮ್ಮ ಬಜೆಟ್ಗೆ ತಕ್ಕಂತೆ ಹಾಗೆಯೇ ನಿಮಗೆ ಇಷ್ಟವಾದ ಕಲರ್ನ ಅಥವಾ ಡಿಸೈನ್ನ ಮಾರ್ಬಲ್ನ ತಂದು ಮಾರ್ಬಲ್ ಸ್ಟೈಲ್ಸ್ನ ತಂದು ಹಾಕ್ಸ್ಕೊಳ್ಳಿ. ಇದಿಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದಿಷ್ಟು ಈ ವಿಡಿಯೋಗೆ ಸಂಬಂಧಿಸಿದ ಮಾಹಿತಿ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವು ಇದೇ ಮೊದಲ ಸಾರಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಮೇಲೆ ಸೆಲೆಕ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು.